ಎಲೆ ನೀತಿಗೆಟ್ಟ ನಂಜೇಗೌಡ, ಈ ರೈತರ ರಾಜ್ಯಕ್ಕೆ ನಾನೇ ಚಕ್ರವರ್ತಿ ಎಂದು ಚತುರನಿಂದ ನನ್ನ ತಂದೆ ತಾಯಿನ ಕೊಂದು ನನ್ನ ಇಡೀ ಆಸ್ತಿ ಎತ್ತಿ ಹಾಕಿದಲ್ಲದೆ ಆ ಧರ್ಮರಾಜ ಮನೆಯನ್ನು ಸರ್ವನಾಶ ಮಾಡಿದ ಶೇಡಿಗಾಗಿ ಎಂದು ಬಂದಿರುವೆ. ನಿನ್ನ ತಂಗಿಯ ಶೀಲೆ ಕೆಡಿಸಲ ಸರದಾರ. ನಾ ಬಯಸಿದ ನನ್ನ ಕನಸಿನ ಹಕ್ಕಿ ಒಂದು ಈ ಕಡೆ ಬರ್ತೀವಳಲ್ಲ, ಬರ್ಲಿ ಬರ್ಲಿ, ಇವಳಿಗೆ ಒಂದು ಗತಿ ಕಾಣಿಸಲೇಬೇಕು. ನಿಲ್ಲು ಸುವರ್ಣ, ನಿಲ್ಲು. ಏ ರಾಸ್ಕಲ್, ನನ್ನನ್ನು ತಡೆಯಲು ನಿಲ್ಲಿಸೋದಕ್ಕೆ ನೀನಾರು? ಯಾರು? ನಿನ್ನಂತ ಹರಿಯದ ಹುಡುಗಿಯರಿಗೆ ಹೊಸ ಸೀರೆ ಉಡಿಸಿ ನನ್ನ ಕಾಮದ ಬರತ್ತಂದ ಬರಿದಾದ ನಿನ್ನ ಕೊರಳಿಗೆ ತಾಳಿಯನ್ನು ಕಟ್ಟಿ ನಿನ್ನ ಕೈಯ ಹಿಡಿಲು ಒಂದು ಗಂಡ ನಾನು. ಗಂಡ? ನೀನ್ಯಾವ ಸೀಮೆಯ ಗಂಡ? ನನ್ನ ರಾಜ್ಯಕ್ಕೆ ಪುಂಡನಾಗಿರುವಾಗ ನೀನು ಗಂಡನೆಂದು ಮುಂದೆ ಬಂದರೆ ನನ್ನ ಕೈಯಲ್ಲಿ ಹಾರುವುದು ನಿನ್ನ ರುಂಡ. ಗಂಡವನಂತೆ ನಾನೇ ಪುಂಡ ಪ್ರಚಂಡನಾಗಿರುವಾಗ ನಿನ್ನ ಅಣ್ಣನ ಗೊಟ್ಟುವೇದಂತ ನನಗೆ ಬೇಕಾಗಿಲ್ಲ. ಕೋಲ ಮಿಂಚಿನಂತೆ ಶೋಭಿಸುತ್ತಿರುವ ಈ ನಿನ್ನ ಕೋಮಲವಾದ ಸೌಂದರ್ಯ ಮೇಲೆ ಕಾಮದ ಸರಸಾಡುವಂತೆ ನನ್ನ ಆಸೆ. ಲೋ ಕಾಮುಕ, ನಿನ್ನ ಆಸೆ ಪೂರೈಸಲು ನಾನೇನು ಸೂಳೆ ಅಲ್ಲ. ಈ ಊರ ಗರ್ಭ ಶ್ರೀಮಂತ ನಂಜೇಗೌಡನ ತಂಗಿ. ನಾನು ಮನಸ್ಸು ಮಾಡಿದರೆ ಏನಾಗುತ್ತೆ ಗೊತ್ತಾ? ಗೊತ್ತು ಸುವರ್ಣ, ನನಗೆ ಚೆನ್ನಾಗಿ ಗೊತ್ತು. ನೀವು ಮನಸ್ಸು ಮಾಡಿದ್ರೆ ಈ ವಿಕ್ರಮನ ಪ್ರೇಷೆ ಆಗೋದು ಅಲ್ಲವಾದ್ರೆ ನನ್ನ ಸೂಳೆ ಆಗಿ 1000 ಮಂದಿಗೆ ಶರಗಾಸೋಕ್ಕಿಂತ ಈ ರಸಿಕನ ರಾಣಿಯಾಗಿ ಬಾ, ನನ್ನೊಂದಿಗೆ ಬಾ ಸುವರ್ಣ. ನೀಚ, ತುತ್ತು ಕೂಳಿಗೂ ಗತ್ತಿಲ್ಲದ ನೀನು ಮತ್ತೊಬ್ಬರ ಮನೆ ಕಾಯುವ ನಾಯಿ. ನನ್ನನ್ನು ಕಟ್ಟಿಕೊಳ್ಳುತ್ತೇನೆಂದು ಮುಂದೆ ಬಂದರೆ ಮೆಟ್ಟಿ ನಿನ್ನ ಪೂಜೆ ಮಾಡಬೇಕಾಗುತ್ತದೆ. ಎಚ್ಚರ, ಎಚ್ಚರ. ನನಗೆ ಎಚ್ಚರಿರುವ ಹುಚ್ಚ ಹೆಣ್ಣೆ, ಮರ್ಯಾದೆಯಿಂದ ಮಾತನಾಡು. ಮರ್ಯಾದೆ ಇಲ್ಲದ ಮಾತನಾಡಿದ್ರೆ ಈ ನಿನ್ನ ಮೈ ಮುಚ್ಚಿಕೊಂಡು ಬಟ್ಟೆ ಬಿಚ್ಚಿ ಇದೇ ಕಾಡಿನಲ್ಲಿ ಕಚ್ಚಿ ಕಚ್ಚಿ ತಿರ್ಸ್ಕೊಳ್ಳೆ ನನ್ನ ಕಾಮದವನು. ಕಾಮುಕ, ಕಚ್ಚಿ ತೀರಿಸಿಕೊಳ್ಳಲು ಮುಂದೆ ಬಂದರೆ ನನ್ನ ಸುಮ್ಮನೆ ಬಿಡುವುದಿಲ್ಲ. ವಿಶ್ವ ಎಲೆ ಬಾಂಡಿ ಹಣ್ಣೆ, ನಿನ್ನ ಅಣ್ಣನ ಅಂಜಿಕೆಗೆ ಎದುರುಗೇಡಿ ನಾನಲ್ಲ. ನಿನ್ನೊಂದಿಗೆ ಕೂಡಿ ಬಾಳಬೇಕಂತೆ ಆಸೆ. ನನ್ನ ಆಸೆಗೆ ನಿರಾಶೆ ಮಾಡಿದೆ. ಬಂದು ಬಾ ಸುವರ್ಣ, ಮೈ ಸುಖ ನೀಡು ಬಾ. ಲೋ ಮಾನಗೆಟ್ಟವನೇ, ನಿನ್ನ ಆಸೆ ತೀರಿಸಿಕೊಳ್ಳಲು ನಾನೇನು ಹೇಸಿ ಹೆಣ್ಣು ಅಲ್ಲ. ನಿಮ್ಮಂತವ್ರಿಗೆ ಕಾದ ಕಬ್ಬಿಣದ ಸಲಕೆಯಿಂದ ಬರೆ ಹೇಳುವ ಹೆಮ್ಮಾರಿ ನಾನು. ಬರೇ ಹೇಳ್ತೀನಂದು ಬರೇ ಬಾಯಿ ಮಾತಿನಿಂದ ಹೇಳಿದ್ರೆ ಹೇಳಿ ಅಂತ ಎದುರಿ ಓಡುತ್ತೇನಂತ ತಿಳಿದಿಯೇನಲೇ ಜಂಬದ ಹಣ್ಣೆ. ಹಸಿ ಮಾವಿನ ಹಣ್ಣಿನಂತೆ ಈ ನಿನ್ನ ಕೆನ್ನೆಯನ್ನು ಕಚ್ಚು ಕಚ್ಚು ತಿನ್ನಲಾರದೆ ಬಿಡ್ದೆ ಈ ರಸಿಕ ರಾಜ. ಲೋ ಮಂಕೆ, ಹೆಣ್ಣು ಅಂದರೆ ಅಷ್ಟೊಂದು ಕೀಳೆಂದು ತಿಳಿದುಕೊಂಡಿರುವೇನೋ ನೀಚ. ಇದೇ ಹೆಣ್ಣಿಗಾಗಿ ಆ ಭಸ್ಮಾಸುರ ತನ್ನ ಜೀವನವನ್ನೇ ಹಾಳು ಮಾಡಿಕೊಂಡ. ಅದೇ ಹೆಣ್ಣಿಗಾಗಿ ಆ ಮೈಸಾಸುರ ತನ್ನ ಕತ್ತನ್ನೇ ಕಳೆದುಕೊಂಡ. ಅಂತದ್ರಲ್ಲಿ ನೀನು ಈ ಹೆಣ್ಣಿಗಾಗಿ ಮಣ್ಣು ಮುಟ್ಕಲು ಬಂದರೆ ನನ್ನ ಕೈಯಲ್ಲಿ ಹೋಗುವುದು ಈ ನಿನ್ನ ಪ್ರಾಣ. ಕಾರಣ ಕಾರಣ
10 ವರ್ಷಗಳ ಹಿಂದೆ ನಿನ್ನ ಅಣ್ಣ ನನ್ನ ತಂದೆ ತಾಯಿನ ಕೊಂದು ನನ್ನ ಇಡೀ ಆಸ್ತಿ ಎತ್ತಿ ಹಾಕಿದರದೆ ನನ್ನನ್ನು ಜೈಲಿಗೆ ಕಳಿಸಿದ ಶೇಡಿಗಾಗಿ ಇಂದು ಬಂದಿರುವೆ ನಿನ್ನ ಸೀರೆ ಸೆರಗಿಡಿದು ಸರಸಾಡಲು ಬಂದಿದ್ದಾನೆ ಈ ಸರದಾರ. ಬೇಡ ವಿಕ್ರಮ್, ದಯವಿಟ್ಟು ನನ್ನನ್ನೇನು ಮಾಡಬೇಡ. ನೋಡು, ಬೇಕಾದ್ರೆ ನೀ ಏನು ಹೇಳ್ತೀಯ ಅದನ್ನು ಮಾಡುತ್ತೇನೆ. ದಯವಿಟ್ಟು ನನ್ನನ್ನು ಬಿಟ್ಟು ಬಿಡು. ಹಾಗಾದ್ರೆ ಇನ್ನೆಲ್ಲ ಮನ ತನಿಸುವಂತೆ ಒಂದು ಇಂಪದ ಗೀತೆ ಹಾಡು. ನಿಲ್ಲು ಸುವರ್ಣ, ನಿಲ್ಲು. ಈ ನಲ್ಲನ ಕೈ ಹಿಡಿದು ನರ್ತನೆ ಮಾಡಿದ ಹೆಣ್ಣು ನೀನು. ಆ ಕೈ ಬಿಟ್ರೆ ಚಂಡ ಅನ್ನುತ್ತಾರೆ ಈ ನನ್ನ ಜನ. ಅದೇ ರೇಪ್ ಮಾಡಿದ್ರೆ ಮಿಂಡೆ ಅನ್ನುತ್ತಾರೆ. ಅದಕ್ಕಾಗಿ ನಾನು ನಿನ್ನ ಶೀಲದ ಸುಖ ಪಡೆಯಲೇಬೇಕು. ಬೇಡ ವಿಕ್ರಮ್, ಬೇಡ. ನೋಡು, ಈ ದೇಹ ಆ ಗಜೇಂದ್ರನಿಗಾಗಿ ಮೀಸಲಿಟ್ಟಿದ್ದೇನೆ. ಏನು? ಆ ಗಜೇಂದ್ರನ ಪ್ರೀತಿ ಮಾಡುದು ನಿಜವೇ? ಹೌದು, ನಾನು ಹೇಳುವ ಮಾತು ಸತ್ಯ ವಿಕ್ರಮ್, ಸತ್ಯ. ಸುವರ್ಣ, ಹಾಗಾದ್ರೆ ಈ ಮಾತು ನನಗೆ ಮೊದಲೇ ಹೇಳಬಾರ್ದಾ? ಇಂದಿನಿಂದ ನೀನು ನನ್ನ ತಾಯಿಯ ಸಮಾನ. ಯಾಕಂದರೆ ಆ ಗಜೇಂದ್ರ ನನಗೆ ಹಿಂದೆ ಒಂದು ದಿನ ಅನ್ನ ಹಾಕಿದ ಹರ್ಷ. ಅವನನ್ನು ಪ್ರೀತಿಸಿದ ಹುಡುಗಿಯ ಮೇಲೆ ಕೆಟ್ಟ ಕಾಮದ ಕಣ್ಣು ಹಾಕು ಕಟ್ಟುಕು ನಾನಲ್ಲಮ್ಮ. ನನ್ನನ್ನು ದಯವಿಟ್ಟು ಕ್ಷಮಿಸು, ನಾನು ಬರ್ತೇನೆ. ಆಯ್ತಪ್ಪ, ಹೋಗಿ ಬಾ. ಅಬ್ಬಾ, ಆದಷ್ಟು ಈ ಕಥೆಯನ್ನು ನೆನೆಸಿಕೊಂಡರೆ ಮೈ ಮರೆಯಬೇಕು. ನಾನು ಇಲ್ಲಿದ್ದ ಹೋಗಲೇಬೇಕು.